ನಮಸ್ಕಾರ, ಇದು ನಾನು ವಿದ್ಯಾ ಗಣೇಶ. ಇವತ್ತು ನಾನು ಒಂದು ಹಳೆ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದೇ ಗಣಸಲೆ ರೆಸಿಪಿ. ಈ ರೆಸಿಪಿಯನ್ನು ಹಲಸಿನಕಾಯಿ ಹಣ್ಣಾದ ಸಮಯದಲ್ಲಿ ನಾನು ಚಿಕ್ಕದಿರುವಾಗ ನಮ್ಮ ಮನೆಯಲ್ಲಿ ಮಾಡ್ತಿದ್ರು. ಅದಕ್ಕೆ ತುಂಬ ಕೆಲಸ ಉಂಟು. ಅದಕ್ಕೆ ನಮ್ಮ ಅಜ್ಜಿ ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಕೊಡ್ತಿದ್ರು. ಹಲಸಿನ ಹಣ್ಣನ್ನು ಕಟ್ ಮಾಡೋದು, ಸಜ್ಜಿ ಮಾಡೋದು, ಅಕ್ಕಿ ನೆನೆ ಹಾಕೋದು, ಕಡಿಯೋದು, ಬಾಳೆ ಎಲೆಯನ್ನು ತಂದು ಬಾಡಿಸೋದು, ಅಕ್ಕಿ ಹಿಟ್ಟನ್ನು ಬಾಳೆಲೆ ಮೇಲೆ ಹುಯ್ದು ಹೂರಣ ಮಾಡಿ ಅದರ ಮೇಲೆ ಇಟ್ಟು ಮಡಿಚಿ ಅಟ್ಟಿನಲ್ಲಿ ಇಟ್ಟು ಬೇಯಿಸುತ್ತಿದ್ದರು. ಅದು ರಾತ್ರಿ ಇಡೀ ಕೆಂಡದಲ್ಲಿ ಚಂದ ಬೇಯ್ತಿತ್ತು. ಈ ಹಲಸಿನ ಹಣ್ಣು ಬೆಲ್ಲಸುಳಿ ಹೂರಣದೊಂದಿಗೆ ಬಾಳೆಲೆಯಲ್ಲಿ ಬೇಯುವ ಪರಿಮಳ ಉಂಟಲ್ಲ, ಮನೆ ತುಂಬ ಪರಿಮಳ. ಅಬ್ಬಬ್ಬಾ! ಬೆಳಿಗ್ಗೆ ಎದ್ದು ಅದನ್ನು ಬಿಡಿಸುವಾಗ ಒಂದು ಪರಿಮಳ ಬರ್ತದಲ್ಲ, ಅದನ್ನು ಅನುಭವಿಸಲಿಕ್ಕೆ ನಾನು ಕಾಯ್ತಿದ್ದೆ ಚಿಕ್ಕದಿರುವಾಗ. ಆ ದಿನಗಳು ಖಂಡಿತವಾಗಿಯೂ ನನ್ನ ಜೀವನದಲ್ಲಿ ಇನ್ನು ಮರುಕಳಿಸಿ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಆ ನೆನಪುಗಳನ್ನೆಲ್ಲ ಕವನ ರೂಪದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುವ ಅಂತ ಒಂದು ಕವನವನ್ನಾಗಿ ರಚಿಸಿದ್ದೇನೆ. ಬನ್ನಿ ಕೇಳೋಣ. ಇದು ಒಂದು ಹವ್ಯಕ ಕವನ. ಶೀರ್ಷಿಕೆ ಗಣಸಲೆ. ರಚನೆ ಮತ್ತು ಹಾಡು ವಿದ್ಯಾ ಗಣೇಶ ಕುರುವಿ. ಉದ್ದಾದ ಕೊಕ್ಕೆಯು ಸಿಕ್ಕಿತ್ತು ತೊಟ್ಟಿಂಗೆ, ಹಲಸಿನ ಕಾಯೊಂದು ಬಿದ್ದತ್ತು ಮೆಟ್ಟಿಂಗೆ. ಉದ್ದಾದ ಕೊಕ್ಕೆಯು ಸಿಕ್ಕಿತ್ತು ತೊಟ್ಟಿಂಗೆ, ಹಲಸಿನ ಕಾಯೊಂದು ಬಿದ್ದತ್ತು ಮೆಟ್ಟಿಂಗೆ. 3-4 ಭಾಗಾತು ಕೆಳಬಿದ್ದ ಪೆಟ್ಟಿಂಗೆ, ಹಣ್ಣಾಗಿ ಮೊಗಚಿದ್ದು ಹೆರಕಾಂಬ ಮಟ್ಟಿಂಗೆ. 3-4 ಭಾಗಾತು ಕೆಳಬಿದ್ದ ಪೆಟ್ಟಿಂಗೆ, ಹಣ್ಣಾಗಿ ಮೊಗಚಿದ್ದು ಹೆರಕಾಂಬ ಮಟ್ಟಿಂಗೆ. ಉದ್ದಾದ ಕೊಕ್ಕೆಯು ಸಿಕ್ಕಿತ್ತು ತೊಟ್ಟಿಂಗೆ, ಹಲಸಿನ ಕಾಯೊಂದು ಬಿದ್ದತ್ತು ಮೆಟ್ಟಿಂಗೆ. ಅಜ್ಜಿಯು ಇಣುಕಿತ್ತು ಒಳಂದ ಮೆಲ್ಲಂಗೆ, ಬಾಯೆಲ್ಲ ಹಲ್ಲಾತು ಹಣ್ಣಿನ ಕಂಡಂಗೆ. ಅಜ್ಜಿಯು ಇಣುಕಿತ್ತು ಒಳಂದ ಮೆಲ್ಲಂಗೆ, ಬಾಯೆಲ್ಲ ಹಲ್ಲಾತು ಹಣ್ಣಿನ ಕಂಡಂಗೆ. ಗಣಸಲೆ ಮಾಡ್ಲಕ್ಕು ಕಾಪಿಗೆ ನಾಳಂಗೆ, ಅಕ್ಕಿಯ ಬದಲ್ಸೂಲೆ ಹೇಳಿತ್ತು ಅಮ್ಮಂಗೆ. ಗಣಸಲೆ ಮಾಡ್ಲಕ್ಕು ಕಾಪಿಗೆ ನಾಳಂಗೆ, ಅಕ್ಕಿಯ ಬದಲ್ಸೂಲೆ ಹೇಳಿತ್ತು ಅಮ್ಮಂಗೆ. ಗಣಸಲೆ ಗಣಸಲೆ ಗಣಸಲೆ. ಬಾಳೆಲೆಗೆ ಹೋದ ಅಣ್ಣ ತೋಟದ ತಲೆಂಗೆ, ಬೀಸ ಬೀಸ ಕೊಯ್ದು ತಂದ ಮಳೆ ಮುಗಿಲ ಮಿಂಚಿಂಗೆ. ಬಾಳೆಲೆಗೆ ಹೋದ ಅಣ್ಣ ತೋಟದ ತಲೆಂಗೆ, ಬೀಸ ಬೀಸ ಕೊಯ್ದು ತಂದ ಮಳೆ ಮುಗಿಲ ಮಿಂಚಿಂಗೆ. ಕಸ್ತಲೆ ಕಟ್ಟಿಕೊಂಡು ಮಳೆ ಬಂತು ಜೋರಿಂಗೆ, ಅಟ್ಟುಂಬಳ ಕಿಚ್ಚಾಕಿತ್ತು ಒಪ್ಪಕ್ಕ ಬೆಚ್ಚಂಗೆ. ಕಸ್ತಲೆ ಕಟ್ಟಿಕೊಂಡು ಮಳೆ ಬಂತು ಜೋರಿಂಗೆ, ಅಟ್ಟುಂಬಳ ಕಿಚ್ಚಾಕಿತ್ತು ಒಪ್ಪಕ್ಕ ಬೆಚ್ಚಂಗೆ. ಗಣಸಲೆ ಗಣಸಲೆ ಗಣಸಲೆ. ಕಡಿಮಾಡಿ ಕೊರದಜ್ಜ ಕೈ ತೊಳೆದ ಅಂಟಿಂಗೆ, ಸೊಳೆಯೆಲ್ಲ ಪುಟ್ಟಕ್ಕ ಸೊರುಗಿತ್ತು ಪಡಿಗೆಯ ಒಳಂಗೆ. ಕಡಿಮಾಡಿ ಕೊರದಜ್ಜ ಕೈ ತೊಳೆದ ಅಂಟಿಂಗೆ, ಸೊಳೆಯೆಲ್ಲ ಪುಟ್ಟಕ್ಕ ಸೊರುಗಿತ್ತು ಪಡಿಗೆಯ ಒಳಂಗೆ. ಉಳಿ ತಂದು ಸಣ್ಣಕ್ಕ ಕೊಚ್ಚಿತ್ತು ಸುರುವಿಂಗೆ, ಬೆಲ್ಲ ಸುಳಿ ಮಾಡಿ ತಂತು ಚಿಕ್ಕಮ್ಮ ಕಡೆಂಗೆ. ಉಳಿ ತಂದು ಸಣ್ಣಕ್ಕ ಕೊಚ್ಚಿತ್ತು ಸುರುವಿಂಗೆ, ಬೆಲ್ಲ ಸುಳಿ ಮಾಡಿ ತಂತು ಚಿಕ್ಕಮ್ಮ ಕಡೆಂಗೆ. ಗಣಸಲೆ ಗಣಸಲೆ ಗಣಸಲೆ. ಕೆಂಡಲ್ಲಿ ಬಾಳೆ ಬಾಡ್ಸಿ ತೊಳೆದಾತು ಅಪ್ಪಂಗೆ, ಅಕ್ಕಿಯ ಕಡದತ್ತು ದೊಡ್ಡಕ್ಕ ನುಂಪಿಂಗೆ. ಕೆಂಡಲ್ಲಿ ಬಾಳೆ ಬಾಡ್ಸಿ ತೊಳೆದಾತು ಅಪ್ಪಂಗೆ, ಅಕ್ಕಿಯ ಕಡದತ್ತು ದೊಡ್ಡಕ್ಕ ನುಂಪಿಂಗೆ. ಬಾಳೆಲೇಲಿ ಹಿಟ್ಟಿನ ಬರಗಿತ್ತು ತೆಳ್ಳಂಗೆ, ಒಂದೊಡೆಂಗೆ ಕೊಚ್ಚಲಿನ ಹರಗಿತ್ತು ಮೇಲಂಗೆ. ಬಾಳೆಲೇಲಿ ಹಿಟ್ಟಿನ ಬರಗಿತ್ತು ತೆಳ್ಳಂಗೆ, ಒಂದೊಡೆಂಗೆ ಕೊಚ್ಚಲಿನ ಹರಗಿತ್ತು ಮೇಲಂಗೆ. ಗಣಸಲೆ ಗಣಸಲೆ ಗಣಸಲೆ.
ಮಡಿಸಿದ ಬಾಳೆಲೆಯ ಮಡಗಿದವು ಅಟ್ಟಿಂಗೆ, ಗೆಣಸಲೆಯು ಬೆಂದತ್ತು ಒಲೆಯಲಿದ್ದ ಕಿಚ್ಚಿಂಗೆ. ಮಡಿಸಿದ ಬಾಳೆಲೆಯ ಮಡಗಿದವು ಅಟ್ಟಿಂಗೆ, ಗೆಣಸಲೆಯು ಬೆಂದತ್ತು ಒಲೆಯಲಿದ್ದ ಕಿಚ್ಚಿಂಗೆ. ಎಣ್ಣೆ ಹಾಕಿ ತಿಂದಾತು ಎಲ್ಲರೂ ಒಟ್ಟಿಂಗೆ, ಮಿಂಚಿ ಹೋದ ಹಳೆ ನೆಂಪು ಮೂಡಿ ಬಂತು ಇಂದಿಂಗೆ. ಎಣ್ಣೆ ಹಾಕಿ ತಿಂದಾತು ಎಲ್ಲರೂ ಒಟ್ಟಿಂಗೆ, ಮಿಂಚಿ ಹೋದ ಹಳೆ ನೆಂಪು ಮೂಡಿ ಬಂತು ಇಂದಿಂಗೆ. ಗಣಸಲೆ ಗಣಸಲೆ ಗಣಸಲೆ. ಧನ್ಯವಾದಗಳು.